ವೀಕ್ಷಕರೇ, ನೀವೇನಾದರೂ ಏರ್ ಡ್ರೈಯರ್ ಅನ್ನ ತಗೋಬೇಕು ಅಂತ ಇದ್ರೆ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಏರ್ ಡ್ರೈಯರ್ ಅನ್ನ ತಗೋಬೇಕು ಅಂತ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ನೋಡ್ತಾ ಇರ್ಬೋದು, ಈಗ ತಾನೇ ಸ್ನಾನ ಮಾಡಿ ತಲೆಯೆಲ್ಲ ಯಾವ ರೀತಿ ಒದ್ದೆ ಆಗಿದೆ ಅಂತ. ಈಗ ನನ್ನ ಹತ್ರ ಇದೆ ಹ್ಯಾವೆಲ್ಸ್ ಕಂಪ್ನಿಯ 1200 ವ್ಯಾಟಿನ ಒಂದು ಹೇರ್ ಡ್ರೈಯರು. ಇದನ್ನ ಯೂಸ್ ಮಾಡಿ ಯಾವ ರೀತಿ ಕೂದಲು ಚೇಂಜ್ ಆಗುತ್ತೆ ಅಂತ ನೋಡ್ತಾ ಇರಿ. ಸೊ ಇವಾಗ ಆನ್ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಇತ್ತು ಕೂದಲು, ಯಾವ ರೀತಿ ಆಯಿತು ಅಂತ. ಈ ಒಂದು ಪ್ರಾಡಕ್ಟಿನ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ಲಿ ಕೊಟ್ಟಿರ್ತೀನಿ. ಅದೇ ರೀತಿ ಈಗ ಈ ಒಂದು ಪ್ರಾಡಕ್ಟನ್ನು ಅನ್ಬಾಕ್ಸ್ ಮಾಡಿಬಿಟ್ಟು ನನ್ನ ಒಂದು ಕಂಪ್ಲೀಟ್ ಪರ್ಸನಲ್ ಎಕ್ಸ್ಪೀರಿಯನ್ಸನ್ನು ತಿಳಿಸ್ಕೊಡ್ತೀನಿ. ಎಲ್ಲ ಗಂಡಸರಿಗೂ ಸುಸ್ವಾಗತ. ಈ ಒಂದು ವಿಡಿಯೋ ಕೇವಲ ಗಂಡು ಮಕ್ಳಿಗೆ ಮಾತ್ರ. ಹೆಣ್ಮಕ್ಳು ಯಾರಾದರೂ ನೋಡ್ತಾ ಇದ್ರೆ, ನಿಮ್ಮ ಅಣ್ಣ ತಮ್ಮ ಯಾರಾದರೂ ಇದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ವೀಕ್ಷಕರೇ, ನೋಡ್ತಾ ಇರ್ಬೋದು, ಈ ಒಂದು ಹೇರ್ ಡ್ರೈಯರ್ ನಿಮಗೆ ಬ್ಲೂ ಕಲರಲ್ಲಿ ಸಿಗುತ್ತೆ. ಹ್ಯಾವೆಲ್ಸ್ ಕಂಪ್ನಿಯ ಹೇರ್ ಡ್ರೈಯರು. ಯಾಕೆ ಗಂಡು ಮಕ್ಳಿಗೆ ಮಾತ್ರ ಅಂತ ಹೇಳಿದೆ ಅಂದರೆ, ಇದರಲ್ಲಿ ಅಷ್ಟೊಂದು ಸ್ಮಾರ್ಟ್ ಫೀಚರ್ ಇರೋದಿಲ್ಲ. ಜೊತೆಗೆ ಇಲ್ಲಿ ಬರುವಂಥ ಗಾಳಿ ತುಂಬ ಬಿಸಿ ಕೂಡ ಇರೋದಿಲ್ಲ. ಜಸ್ಟ್ ಎಂಟ್ರಿ ಲೆವೆಲಲ್ಲಿ ಯಾರು ಹೇರ್ ಡ್ರೈಯರ್ ಅನ್ನು ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಈ ಒಂದು ಹೇರ್ ಡ್ರೈಯರ್ ಅನ್ನ ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇದ್ದೀರಾ ಹ್ಯಾವೆಲ್ಸ್ ಕಂಪ್ನಿಯ ಹೇರ್ ಡ್ರೈಯರ್ ಯಾವ ರೀತಿ ಸಿಗುತ್ತೆ ಅಂತ. ಈ ಒಂದು ಮಾಡೆಲ್ ಹೆಸರು ಬಂದು HD3151 ಅಂತ. ಈ ಒಂದು ಹೇರ್ ಡ್ರೈಯರ್ 1200 ವ್ಯಾಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ನಿಮಗೆ ಎರಡು ರೀತಿಯಾದಂಥ ಮೋಡ್ ಸಿಗುತ್ತೆ, ಒಂದು ಹೈ ಮತ್ತೊಂದು ಲೋ ಅಂತ. ಸೊ ನೀವೇನಾದ್ರೂ ಲೋಗ್ ಹಾಕೋತು ಅಂದ್ರೆ ಸ್ವಲ್ಪ ಗಾಳಿ ಬರುತ್ತೆ, ಸ್ವಲ್ಪ ಬಿಸಿ ಬರುತ್ತೆ. ಹೈಗೆ ಹಾಕೋತೀರಾ ಅಂದ್ರೆ ಜಾಸ್ತಿ ಗಾಳಿ ಬರುತ್ತೆ, ಜಾಸ್ತಿ ಬೇಗ ಬಿಸಿ ಆಗುತ್ತೆ. ನೀವೇನಾದ್ರೂ ಸ್ನಾನ ಮಾಡ್ಕೊಂಡ್ ಬಂದು ತಲೆಯನ್ನ ಒಣಗಿಸ್ಬೇಕು ಅಂದ್ರೆ ಒನ್ ಆಫ್ ದ ಬೆಸ್ಟ್ ಹೇರ್ ಡ್ರೈಯರು. ಹೈಲಿ ರೆಕಮೆಂಡ್ ಮಾಡ್ತೀನಿ ಗಂಡು ಮಕ್ಳಿಗೆ ಮಾತ್ರ. ಹೆಣ್ಮಕ್ಳಿಗೆ ನಿಮ್ಗೆ ಇದಕ್ಕಿಂತ ಚೆನ್ನಾಗಿರೋ ಹೇರ್ ಡ್ರೈಯರ್ಗಳು ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಆ ಒಂದು ಹೇರ್ ಡ್ರೈಯರ್ಗಳನ್ನ ತಗೊಳ್ಳಿ. ಇದು ಕೇವಲ ಗಂಡು ಮಕ್ಳಿಗೆ ಮಾತ್ರ. ಯಾರಾದರೂ ಹೆಣ್ಮಕ್ಳು ಇದನ್ನ ತಗೋತು ಅಂದ್ರೆ ನಿಮಗೆ ಬೇಗ ತಲೆ ಒಣಗೋದಿಲ್ಲ. ಅದಕ್ಕೋಸ್ಕರ ನಾನು ಇದನ್ನ ಗಂಡು ಮಕ್ಳಿಗೆ ಮಾತ್ರ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಇದನ್ನ ಬೇಕಾದ್ರೆ ಬಿಚ್ಬೋದು ನೀವು. ಸೊ ಈ ರೀತಿ ನೀವು ಇದನ್ನ ಓಪನ್ ಮಾಡಿ ಕೂಡ ಯೂಸ್ ಮಾಡ್ಬೋದು, ಅಥವಾ ನನಗೆ ಬೇಡ ಸ್ವಲ್ಪ ಸೇಫ್ಟಿ ಇರಲಿ ಅಂದ್ಬಿಟ್ಟು ಇದನ್ನು ಕೂಡ ಯೂಸ್ ಮಾಡ್ಬೋದು. ನೋಡಕ್ಕಂತೂ ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡಲ್ಲೆಲ್ಲ ಒಂದು ಗ್ರಿಲ್ಲನ್ನು ಕೊಟ್ಟಿದ್ದಾರೆ. ಇನ್ನು ಫ್ರಂಟಲ್ಲೂ ಕೂಡ ನಿಮಗೆ ಲುಕ್ ವೈಸು ತುಂಬಾ ಚೆನ್ನಾಗಿದೆ. ಸೊ ನೀವು ಇದನ್ನು ಎಲ್ಲಿ ಬೇಕಾದರೂ ನ್ಯಾತಾಕ್ಬೋದು. ಎಲ್ಲ ಆಪ್ಷನ್ಸ್ನು ಕೂಡ ಕೊಟ್ಟಿದ್ದಾರೆ. 1000 ರೂಪಾಯಿಗೆ ಆರಾಮಾಗಿ ಈ ಒಂದು ಹೇರ್ ಡ್ರೈಯರ್ನ ಪರ್ಚೇಸ್ ಮಾಡ್ಬೋದು. ಇವತ್ತಿನ ದಿನದಲ್ಲಿ ಮಾರ್ಕೆಟಲ್ಲಿ ನಿಮಗೆ 400 ರೂಪಾಯಿಂದ ಹೇರ್ ಡ್ರೈಯರ್ ಸಿಗುತ್ತೆ. ಮತ್ತೆ ಯಾಕೆ ನಾನು 1000 ರೂಪಾಯಿ ಕೊಟ್ಟು ಈ ಒಂದು ಹೇರ್ ಡ್ರೈಯರ್ನ ತಗೋಬೇಕು ಅಂದರೆ, ವೀಕ್ಷಕರೇ 400 ರೂಪಾಯಿ 500 ರೂಪಾಯಿಗೆ ಏನಾದರೂ ಹೇರ್ ಡ್ರೈಯರ್ನ ತಗೋತು ಅಂದರೆ ನಿಮ್ಗೆ ಆಲ್ಮೋಸ್ಟ್ ಒಂದು ವಾರ ಅಥವಾ ಒಂದು ತಿಂಗಳು ಬರುತ್ತೆ. ಅದಾದ್ಮೇಲೆ ಕೆಟ್ಟೋಗುತ್ತೆ. ನಾನು ಹ್ಯಾವೆಲ್ಸ್ ಕಂಪ್ನಿಯ ಹೇರ್ ಡ್ರೈಯರ್ ಅನ್ನ 1.5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ಪ್ರಾಬ್ಲಮ್ ನನಗೆ ಬಂದಿಲ್ಲ. ನನ್ನ ಒಂದು ಪರ್ಸನಲ್ ಚಾಯ್ಸ್ ಇದು. ಗಂಡು ಮಕ್ಕಳ ನಿಮಗೆ ಎಂಟ್ರಿ ಲೆವೆಲ್ ಅಲ್ಲಿ ಹೇರ್ ಡ್ರೈಯರ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ಈ ಒಂದು ಹೇರ್ ಡ್ರೈಯರ್ಗೆ ಹೋಗಿ. ಇದಕ್ಕಿಂತ ಕಡಿಮೆ ಮಾರ್ಕೆಟ್ ಅಲ್ಲಿ ಸಿಗುತ್ತೆ ಅಂತ ಅದ್ಯಾವುದನ್ನು ಕೂಡ ಪರ್ಚೇಸ್ ಮಾಡಕ್ ಹೋಗ್ಬೇಡಿ. ಒನ್ಸ್ ನೀವು ಪರ್ಚೇಸ್ ಮಾಡ್ತು ಅಂದ್ರೆ 1 ತಿಂಗಳು 2 ತಿಂಗಳಿಗೆ ಕೆಟ್ಟೋಗ್ಬಿಡುತ್ತೆ. ಆದ್ರೆ ಈ ರೀತಿಯಾದಂತ ಒಂದು ಎಂಟ್ರಿ ಲೆವೆಲ್ ಹ್ಯಾವೆಲ್ಸ್ ಹೇರ್ ಡ್ರೈಯರ್ ನ ತಗೋತು ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು 4-5 ವರ್ಷ ಆದ್ರೂ ಬಾಳಿಕೆ ಬರುತ್ತೆ. ಆದ್ರೆ ಹೆಣ್ಮಕ್ಳಂತೂ ದಯವಿಟ್ಟು ತಗೊಳಕ್ ಹೋಗ್ಬೇಡಿ. ನಿಮ್ಮ ಕೂದಲು ಜಾಸ್ತಿ ಇತ್ತು ಅಂದ್ರೆ ತುಂಬಾ ಲೇಟ್ ಆಗುತ್ತೆ ಒಣಗಿಸೋದು. ಇದು ಗಂಡು ಮಕ್ಳಿಗೆ ಬೆಸ್ಟ್ ಅಂತ ಹೇಳ್ಬೋದು. ವೀಕ್ಷಕರೇ, ಇದಿಷ್ಟು ನನ್ನ ಒಂದು ಆನೆಸ್ಟ್ ಒಪಿನಿಯನ್. ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಟೆಕ್ ಅನ್ಬಾಕ್ಸಿಂಗ್ಸ್ಗಳು ಬರ್ತಾ ಇರುತ್ತೆ.